ಹಾಯ್ ಹಲೋ ನಮಸ್ಕಾರ. ಇವತ್ತು ನಾನು ಹೊಸ ಟ್ರಾವೆಲ್ ವ್ಲಾಗ್ ಜೊತೆ ಬಂದಿದ್ದೀನಿ. ತುಂಬ ಡಿಸ್ಟರ್ಬ್ ಆಗಿದ್ದೀವಿ, ಸ್ಟ್ರೆಸ್ ಆಗಿದ್ದೀವಿ. ಗ್ರೀನರಿ ಜೊತೆ ನಾವು ಟೈಮ್ ಸ್ಪೆಂಡ್ ಮಾಡಬೇಕು ಅಂದರೆ ದಿಸ್ ಈಸ್ ದ ಬೆಸ್ಟ್ ಪ್ಲೇಸ್. ಹಾಗೂ ಸಡನ್ನಾಗಿ ವೀಕೆಂಡ್ ಸ್ಪೆಂಡ್ ಮಾಡಬೇಕು ಅನ್ನಿಸ್ತು, ಎಲ್ಲಾದರೂ ಟ್ರಾವೆಲ್ ಮಾಡಬೇಕು ಅನ್ನಿಸ್ತು. ಈಗ ಹೇಗಾಗಿದೆ ಅಪ್ಪ ಅಂದರೆ ಎಲ್ಲೇ ಟ್ರೆಕ್ಕಿಂಗ್ ಹೋಗ್ತೀವಿ ಅಂದ್ರೂ ಪ್ರೀ ಬುಕ್ಕಿಂಗ್ ಕಂಪಲ್ಸರಿ ಆಗಿಬಿಟ್ಟಿದೆ. ಇಲ್ಲ, ನಾವು 5 ಜನ ಇದ್ವಿ, 7 ಜನ ಆದ್ವಿ, ಪ್ಲ್ಯಾನ್ ಚೇಂಜ್ ಆಯಿತು, ಪ್ರೀ ಬುಕ್ಕಿಂಗ್ ಮಾಡಿರೋದು ಈಗ ಯೂಸ್ ಆಗ್ತಿಲ್ಲ, ಹೀಗೆಲ್ಲ ಅನಿಸಿದ್ರೆ ಇದು ನಿಮಗೆ ಬೆಸ್ಟ್ ಪ್ಲೇಸ್. ಇಲ್ಲ, ಮಕ್ಕಳಿದ್ದಾರೆ, ಮಕ್ಕಳ ಜೊತೆ ನಾವು ಜಾಸ್ತಿ ದೂರನೂ ಟ್ರೆಕ್ಕಿಂಗ್ ಮಾಡೋಕ್ಕಾಗಲ್ಲ, ಮಕ್ಕಳನ್ನ ಎತ್ಕೊಂಡು ಹೋಗೋಕ್ಕಾಗಲ್ಲ, ಇಲ್ಲ ಅವ್ರಿಗೆ ನಡೆಯೋಕ್ಕೂ ಆಗಲ್ಲ. ಹೀಗೆಲ್ಲ ಅನ್ನಿಸ್ತು ಅಂದರೆ 4 ಇಯರ್ಸ್ ಎಬೋವ್ ಮಕ್ಕಳಿದ್ದಾರೆ ಅಂದ್ರೂ ಅವ್ರಿಗೆ ಇದು ಬೆಸ್ಟ್ ಪ್ಲೇಸ್. ಈಸಿಯಾಗಿ ಟ್ರೆಕ್ಕಿಂಗ್ ಮಾಡ್ಬೋದು. ಜಾಗನೂ ತುಂಬ ಚೆನ್ನಾಗಿದೆ. ಮೋರೋವರ್ ಪಾರ್ಕಿಂಗ್ ಸಮಸ್ಯೆನೇ ಇಲ್ಲ. ಹಾರ್ಡ್ಲಿ 1.5 ಕಿಲೋಮೀಟರ್ಸ್ ನಡೆಯೋದು. ಆ ಮಕ್ಕಳು ತುಂಬ ಈಸಿಯಾಗಿ ನಡ್ಕೊಂಡು ಹೋಗ್ತಾರೆ. ನೋಡಿ, ನಮ್ಮ ಪುಟಾಣಿಗಳು ಸಹ ನಡೀತಾ ಇದ್ದಾರೆ. ಆರಾಮಾಗಿಯೇ ನಡಿಬೋದು, ಈಸಿಯಾಗಿದೆ ದಾರಿನೂ. ಹಾಗೆ ಜಾಗನೂ ಸಹ ತುಂಬಾ ಅದ್ಭುತವಾಗಿದೆ. ನಿಮಗೆ ಈಗ ಯೂಶ್ವಲಿ ಬೆಳಗಿನ ಜಾವ ಹೆವಿ ಮಂಜಿರುತ್ತೆ, ಫಾಗ್ ಜಾಸ್ತಿ ಇರುತ್ತೆ, ಮಕ್ಕಳನ್ನ ಕರ್ಕೊಂಡು ಹೋಗೋದು ಕಷ್ಟ ಅನಿಸಿದ್ರು ಮಧ್ಯಾಹ್ನ ಟೈಮೂ ಹೋಗ್ಬೋದು, ಏನು ಪ್ರಾಬ್ಲಮ್ ಇಲ್ಲ. ಬಿಸಿಲು ಹೊಡೆಯೋದೇ ಇಲ್ಲ, ಟೈಮ್ ಆರಾಮಾಗಿ ಸ್ಪೆಂಡ್ ಮಾಡ್ಬೋದು. ನೇಚರ್ ಮಾತ್ರ ತುಂಬ ಚೆನ್ನಾಗಿದೆ. ಎಲ್ಲಿದೆ ಅಂತ ನೋಡ್ತಿದ್ದೀರಾ ಈ ಜಾಗ? ಇದು ಸಹ ನಮ್ಮ ಚಿಕ್ಕಮಂಗ್ಳೂರಲ್ಲೇ ಇರೋದು, ಚಿಕ್ಕಮಂಗ್ಳೂರಿನ ಮೂಡಿಗೆರೆ ತಾಲೂಕು. ದೇವರ ಮನೆ ಅಂತ ಹೆಸರಿಗೆ ತಕ್ಕಂಗೆ ಇದು ದೇವರ ಮನೆಯೇ. ಒಂಥರ ಸ್ವರ್ಗಕ್ಕೆ 3 ಗೇಣಿದ್ದಂಗೆ, ಅಷ್ಟು ಹತ್ರಕ್ಕೆ ಹೋಗಿ ರೀಚ್ ಆಗ್ತೀವಿ. ಅಷ್ಟು ಸುಂದರವಾದ ಅದ್ಭುತವಾದ ಜಾಗ, ಒಂದು ಸಲ ಹೋಗಲೇಬೇಕು. ಸಡನ್ ಪ್ಲ್ಯಾನ್ ಮಾಡಿದ್ವಿ ಅಂದರೆ ಬೆಸ್ಟ್ ಜಾಗ ಇದು. ಇಲ್ಲಿ ಜನನೂ ಜಾಸ್ತಿ ಬರೋಲ್ಲ, ವೀಕೆಂಡಲ್ಲಿ ಹೆವಿನೂ ಇರಲ್ಲ, ರಶ್ ಇರಲ್ಲ. ಟ್ರಾಫಿಕ್ ಸಮಸ್ಯೆನೂ ಇಲ್ಲ, ಪಾರ್ಕಿಂಗ್ ಸಮಸ್ಯೆನೂ ಇಲ್ಲ. ಹಾಗೂ ಹೋಗೋ ಜಾಗ ಎಷ್ಟು ಅದ್ಭುತವಾಗಿದೆಯೋ, ಹೋಗೋ ದಾರಿನೂ ಅಷ್ಟೇ ಅದ್ಭುತವಾಗಿದೆ. ಈ ಜಾಗ ಹೇಗಿದೆ ಅಪ್ಪ ಅಂದರೆ ಸುತ್ತಲೂ ನೋಡಿದ್ರೆ ನಿಮಗೆ ಕಾಣಿಸೋದು 2 ಬಣ್ಣ, ಹಸಿರು, ನೀಲಿ. ಇವುಗಳ ಮಧ್ಯೆ ದುಂಬಿ ಥರ ಬಣ್ಣ ಬಣ್ಣದ ಬಟ್ಟೆ ತೊಟ್ಕೊಂಡಿರೋ ಮನುಷ್ಯರು. ನೀವು ಪ್ರಕೃತಿಗೆ ಹತ್ತಿರ ಆದವರು, ಪ್ರಶಾಂತತೆಗೆ ಕಾಯ್ತಿರೋರಂದರೆ ಇಲ್ಲೊಂದು ಸಲ ಬಂದು ಹೋಗ್ಬೋದು. ಈ ನಮ್ಮ ಪ್ರಕೃತಿಯ ಮಡಿಲು ಹೇಗಿದೆ ಅಪ್ಪ ಅಂದರೆ ಏಕಾಂಗಿಗೆ ನೀ ಜೊತೆಗಾತಿ, ಪ್ರೀತಿಯ ಪಯಣಕ್ಕೆ ನೀ ಸಾರಥಿ. ನಿನ್ನ ಮಡಿಲು ತಂಗಾಳಿ ತಂಪು, ಆಗಸದ ನೀಲಿ, ಎಲ್ಲೆಲ್ಲೂ ಹಸಿರಿನ ಕಂಪು. ಸಮಯ ಕಳೆದರೂ ನೆನಪುಗಳ ಕೂಡಿಡುತ್ತಿರುವೆ, ನಿನ್ನ ಮಡಿಲಿನಲ್ಲಿ ಮತ್ತೊಮ್ಮೆ ಬಾಲ್ಯವ ಹುಡುಕುತ್ತಿರುವೆ. ಆಲೋಚನೆಗಳ ಗಾಳಿಗೆ ಕೊಂಚ ತಡೆ ಬೇಕಿದೆ, ನೆಮ್ಮದಿಯ ಉಸಿರು ನಿನ್ನಲ್ಲಿ ಅಡಗಿದೆ. ಕಿರುಬೆರಳು, ಮುಸ್ಸಂಜೆ, ಬಣ್ಣಗಳ ಝೇಂಕಾರ, ಆಗಸದ ಮೌನ, ತಂಗಾಳಿಯ ಸ್ಪರ್ಶ. ಮರುಕಳಿಸಿತು ಮರೆಯಾದ ಯೌವನ, ನೆನಪಿಸಿತು ಮರೆತ ಕ್ಷಣ. ಮರೆಸಿತು ಪ್ರತಿದಿನದ ಒತ್ತಡ, ಬನ್ನಿ ಒಮ್ಮೆ ಭೇಟಿ ಕೊಡಿ, ಇನ್ಯಾಕೆ ತಡ.
ಹಾಗೂ ನಮ್ಮ ಈ ಪ್ರಕೃತಿಯನ್ನು ಈ ಪ್ಲಾಸ್ಟಿಕ್ನಿಂದ ಮುಕ್ತ ಮಾಡೋಣವಾ? ನಿನ್ನ ಸ್ನೇಹದಿಂದ ಎಲ್ಲ ಚಂದ ಚಂದ, ನಿಂಗೆ ಧನ್ಯವಾದ ತುಂಬು ಹೃದಯದಿಂದ. ಮನದಲ್ಲೊಂದು ಮಧುರ ಮೈತ್ರಿ ಜೀವ ಪಡೆಯುತ್ತಿದೆ, ಪ್ರತಿಬಿಂಬವೂ ಪ್ರೇಮದ ಹೂವು ಮುಡಿಯುತ್ತಿದೆ. ನಿನ್ನ ಸ್ನೇಹದಿಂದ ಎಲ್ಲ ಚಂದ ಚಂದ, ನಿಂಗೆ ಧನ್ಯವಾದ ತುಂಬು ಹೃದಯದಿಂದ. ಹುಸಿ ಕೋಪವ ಕಲಿಸು, ತುಸು ನಾಚಿಕೆ ಬಿಡಿಸು. ಕುಂತ ಜಾಗದಲ್ಲಿ ಕುಂಟು ನೆಪ ಹೇಳಿ ತಿರುಬೆರಳನೆ ವರಿಸು, ಮುಂದಿನಿತು ಆವರಿಸು. ಸರಳವಾದ ಸರಸವನ್ನು ಅದರ ಬಯಸುತ್ತಿದೆ, ನಿನ್ನಿಂದಲೇ ರಸಿಕತೆ ಉದಯವಾಗುತ್ತಿದೆ. ನಿನ್ನ ಸ್ನೇಹದಿಂದ ಎಲ್ಲ ಚಂದ ಚಂದ, ಒಂದೇ ಕಣ್ಣಿನಿಂದ ನಿಂಗೆ ಧನ್ಯವಾದ.